विराम नंतर मत्तोम्मे इन गुलबर्गा वार्तेगळिगे स्वागत। 1995 ಬರುವ ಎಲ್ಲಾ ಕನ್ನಡ ಮಾಧ್ಯಮ ಶಾಲೆಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸಬೇಕು ಹಾಗೂ 371 ಜೆ ಕಲಮಡಿ ಸೌಲಭ್ಯ ಕಲ್ಪಿಸಬೇಕು ಎಂದು ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ಕನ್ನಡ ಮಾಧ್ಯಮ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿಯಲ್ಲಿ ಒಕ್ಕೂಟದ ಸದಸ್ಯರು ಜಿಲ್ಲಾಧಿಕಾರಿಯವರಿಗೆ ಮನವಿ ಪತ್ರ ಸಲ್ಲಿಸಿದರು। ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇತರೆ ಭಾಷೆಗಳ ಪ್ರಾಬಲ್ಯದಿಂದ ಕನ್ನಡ ಭಾಷೆ ಕುಟಿತಗೊಂಡಿದ್ದು ಕನ್ನಡ ಭಾಷೆ ಮತ್ತು ಮಾಧ್ಯಮ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ। ಇಕಡಲೇ ಅನುದಾನ ರಹಿತ ಕನ್ನಡ ಮಾಧ್ಯಮ ಶಾಲೆಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸಬೇಕು ಎಂದು ಸಂಘದ ಸಹಕಾರ್ಯದರ್ಶಿ ಅನಿಲ್ ಕುಮಾರ್ ಡಾಂಗೆ ಆಗ್ರಹಿಸಿದರು। ನಾವು ಇವತ್ತು 7 ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳ ಅವರಿಗೆ ಮನವಿ ಮುಖಾಂತರ ಎಲ್ಲಾ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ। ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶ ಪರಿವರ್ತನೆ ಆಗದೆ ಉಳಿದಿರುವ 95 ರಿಂದ ನಂತರದ ಎಲ್ಲಾ ಕನ್ನಡ ಮಾಧ್ಯಮ ಶಾಲೆಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸಬೇಕು ಮತ್ತು 371 ಜೆ ಅಡಿಯಲ್ಲಿ ಬರ್ತಕ್ಕಂತ 7 ಜಿಲ್ಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಮತ್ತು ಖಾಸಗಿ ಕನ್ನಡ ಮಾಧ್ಯಮ ಶಾಲೆಗಳಿಗೆ ನಮ್ಮ ಸರ್ಕಾರ ಬಹಳಷ್ಟು ತಂತ್ರಗಳನ್ನು ಕೊಡ್ತಾ ಇದೆ ಆ ತಂತ್ರಗಳನ್ನು ನಿವಾರಿಸಬೇಕು ಮತ್ತು ಕನ್ನಡ ಮಾಧ್ಯಮ ಶಾಲೆಗಳ ಒಂದು ನೋಂದಣಿ ಮತ್ತು ರಿನ್ಯುವಲ್ ಅನ್ನು ಆಗದನ್ನ ಹಲವಾರು ರೀತಿಯಾಗಿ ನಮಗೆ ಬಹಳ ತೊಂದರೆಯಾಗಿ ಈಡಾಗಿದ್ದೀವಿ। ಸರಳೀಕರಣಗೊಳಿಸಬೇಕು ಮತ್ತು ಈ ಒಂದು ಆರ್ಆರ್ ಏನಿದೆ ರಿನ್ಯುವಲ್ ಏನಿದೆ ರಿನ್ಯುವಲ್ ಕಾಯ್ದೆಯಲ್ಲಿ ರಿನ್ಯುವಲ್ ಮಾಡತಕ್ಕಂತ ಕಾಯ್ದೆಯಲ್ಲಿ ಇಲ್ಲ ಅದು ಕಾಯ್ದೆಯನ್ನು ಉಲ್ಲಂಘನೆ ಮಾಡಿ ಇವತ್ತು ಸರ್ಕಾರ ನಮ್ಮನ್ನ ಬಹಳ ಟಾರ್ಚರ್ ಕೊಡ್ತಾ ಇದೆ ಅದನ್ನು ಸರಳೀಕರಣಗೊಳಿಸಬೇಕು ಮತ್ತು 95 ನಂತರ ಇತ್ತೀಚೆಗೆ ಕನ್ನಡ ಮಾಧ್ಯಮ ಆಗಿವೆ ಅವೆಲ್ಲ ವೇತನ ಅನುದಾನಕ್ಕೆ ಒಳಪಡಿಸಬೇಕು ಯಾಕಂದ್ರೆ ಕನ್ನಡ ಮಾಧ್ಯಮ ಶಾಲೆಗಳ ಇಂಗ್ಲಿಷ್ ಮಾಧ್ಯಮಕ್ಕೆ ಪರಿವರ್ತನೆ ಮಾಡ್ರಿ ಅಂತಕಂತ ಸರ್ಕಾರ ಆದೇಶ ಮಾಡಿದ ನಂತರ ಬಹಳಷ್ಟು ಶಾಲೆಗಳನ್ನು ಆಂಗ್ಲ ಮಾಧ್ಯಮಕ್ಕೆ ಪರಿವರ್ತನೆ ಆದವು। ನಾವು ಆಂಗ್ಲ ಮಾಧ್ಯಮಕ್ಕೆ ನಾವು ಹೋಗದೆ ನಮ್ಮ ಕನ್ನಡ ನಾವು ಉಳಿಸಬೇಕು ಕನ್ನಡ ಬೆಳೆಸಬೇಕು ಕರ್ನಾಟಕದಲ್ಲಿ ಕನ್ನಡವನ್ನೇ ನಾವು ಬಳಕೆ ಆಗಬೇಕು ನಾವು ಕನ್ನಡದಲ್ಲಿ ಶಿಕ್ಷಣ ಕೊಡಬೇಕು ಅಂತಕಂತ ಉದ್ದೇಶನ ಇಟ್ಕೊಂಡು ನಾವು ಸ್ವಲ್ಪ ಅಲ್ಪ ನಮ್ಮ ಕನ್ನಡ ಮಾಧ್ಯಮಗಳು ಉಳಿದಿವೆ ಅಂತ ಕನ್ನಡ ಮಾಧ್ಯಮ ಉಳಿದಿರುವ ಕನ್ನಡ ಮಾಧ್ಯಮಗಳಿಗೆ ಕೂಡಲೇ ವೇತನ ಅನುದಾನ ಕೊಡಪಡಿಸಬೇಕು ಅಂತ ಹೇಳಿ ನಾವು ಇವತ್ತು 7 ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಮನವಿ ಸಲ್ಲಿಸ್ತಾ ಇದ್ದೀವಿ। ಅನಿಲ್ ಕುಮಾರ್ ಡಾಂಗೆ। ಮಾಧ್ಯಮ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ। ಇಕಡಲೇ ಅನುದಾನ ರಹಿತ ಕನ್ನಡ ಮಾಧ್ಯಮ ಶಾಲೆಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸಬೇಕು ಎಂದು ಸಂಘದ ಸಹಕಾರ್ಯದರ್ಶಿ ಅನಿಲ್ ಕುಮಾರ್ ಡಾಂಗೆ ಆಗ್ರಹಿಸಿದರು। ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸತತ 15 ವರ್ಷ ಪೂರೈಸಿದ ಶಾಲೆಗಳಿಗೆ ನವೀಕರಣ ನೀಡುವುದು 371 ಜೆ ಕಲಮಡಿ ಶಾಲೆಗಳಿಗೆ ಸೌಲಭ್ಯ ಒದಗಿಸಿಕೊಡಬೇಕೆಂದು ಜಿಲ್ಲಾ ಪ್ರಮುಖರಾದ ರಘುರಾಮ್ ಕಡೆಕರ್ ಒತ್ತಾಯಿಸಿದರು। ನಮ್ಮದು ಪ್ರಥಮ ಬೇಡಿಕೆ ಅಂದರೆ ಶಾಶ್ವತ ಅನುದಾನ ರಹಿತ ಅನ್ನೋ ಒಂದು ಷರತ್ತು ಏನಿದೆ ಅದನ್ನು ಸರ್ಕಾರ ರದ್ದು ಮಾಡಬೇಕು। ಎರಡನೇ ಬೇಡಿಕೆ ಏನಪ್ಪ ಅಂದರೆ 1995 ನಂತರ ಪ್ರಾರಂಭವಾದಂಥ ಕನ್ನಡ ಮಾಧ್ಯಮ ಶಾಲೆಗಳನ್ನು ವೇತನ ಅನುದಾನಕ್ಕೆ ಒಳಪಡಿಸ್ಬೇಕು। ಮೂರನೇ ಬೇಡಿಕೆ ಏನಪ್ಪ ಅಂದರೆ ರಿನ್ಯುವಲು ಹಿಂಬಾಕಿ ಉಳಿದ ಹುದ್ದೆಗಳಿಗೆ ಕಾನೂನಿನ ರೀತಿಯಲ್ಲಿ ಎಲ್ಲ ನಿಯಮಗಳನ್ನು ಸರಳೀಕರಿಸಿ ಯಾವುದೇ ಆಡಳಿತ ಮಂಡಳಿಗೆ ತೊಂದರೆ ಕೊಡದೆ ಈ ರಿನ್ಯುವಲು ಮತ್ತು ಏನು ಫೈರ್ ಆಫೀಸು ಇವೆಲ್ಲ ಬಿಟ್ಟುಬಿಟ್ಟು PWD ಇವೆಲ್ಲ ಇದನ್ನು ಕಾಯ್ದೆಗಳನ್ನು ಬಿಟ್ಟುಬಿಟ್ಟು ಉತ್ತಮವಾದ ರೀತಿಯಲ್ಲಿ ಸರಳೀಕರಿಸಿ ಮಾನ್ಯತೆ ನವೀಕರಣ ಮಾಡಬೇಕು। ನಿಮ್ಮ ಹೆಸರು? ನನ್ನ ಹೆಸರು ರಘುರಾಮ್ ಬಿ ಚಡೇಚರ. ಈ ವೇಳೆ ಸಲೀಂ ಶೇಖ್, ಎನ್ಆರ್ ಸಾಸ್ತೂರ್, ನಿಂಗಮ್ಮ ಮಯೂರ್, ಪೀರಪ್ಪ ಹಾದಿಮನಿ, ಬಾಬುರಾವ್ ಕಲ್ಕೇರಿ, ಚಂದ್ರಕಾಂತ್ ನಾಟಿಕರ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು।